ಎಸ್ ಸರ್, ಮುನರತ್ನ ಅವರು ಆಗಲೇ 13 ಚುನಾವಣೆ 13 ಚುನಾವಣೆ 18 ಚುನಾವಣೆ ಮತ್ತು ಬೈ ಎಲೆಕ್ಷನ್ 3 ಬಾರಿ ಗೆದ್ದಿದ್ದಾರೆ. ಕುಸುಮ ಅವರು ಬೈ ಎಲೆಕ್ಷನ್ ಸೋತಿದ್ರು ಮತ್ತು ನಿಂತಿದ್ದಾರೆ. ಅವರಿಬ್ಬರು ಚುನಾವಣೆ ಆಕಾರದಲ್ಲಿದ್ದಾರೆ. ಅಂದರೆ ನಿಮಗೆ ಚುನಾವಣೆ ಸಕ್ರಿಯವಾಗಿ ಪಾಲ್ಗೊಳ್ತಾ ಇರೋದು, ಅಂದರೆ ಕಂಟೆಸ್ಟ್ ಮಾಡ್ತಿದ್ರು ಫಸ್ಟ್ ಚುನಾವಣೆ, ಹಾಗೆ ಒಕ್ಕಲಿಗ ಸಂಘ ಸ್ಪರ್ಧೆ ಮಾಡಿದ್ರಿ. ಇವರಿಬ್ಬರ ಪ್ರಭಾವಿಗಳು ಅನ್ಸ್ಕೊಂಡವ್ರ ನಡುವೆ ತುಂಬ ಸಾಫ್ಟ್ ನೇಚರ್, ಅವ್ರ ಥರ ಒದ್ದಾಡಿ ಕುದ್ದಾಡಿ ರಾಜಕಾರಣ ಮಾಡಿದಂಥ ಇದಿಲ್ಲ. ನೀವು ನಿಮ್ಮದೇ ಆ ದಾಟಿಲಿ ರಾಜಕಾರಣ ಮಾಡ್ತಿದ್ದೀರಿ. ಇದು ಆರ್ ಆರ್ ನಗರ ಕ್ಷೇತ್ರದಲ್ಲಿ ನಿಮ್ಮನ್ನು ಗೆಲುವಿನ ದಡ ಮುಟ್ಸುತ್ತಾ ಅಂತ? ಸಿ, ಇದು ನನ್ನ ವೈಯಕ್ತಿಕ, ಯಾಕಂದರೆ ನಾನು ಒಬ್ಬ ವೈದ್ಯನಾಗಿ ನಾನು ಯಾವ ರೀತಿ ಜನರ ಜೊತೆ ಇರಬೇಕು, ರೋಗಿಗಳ ಜೊತೆ ಇರಬೇಕು ಅಥವಾ ಸಮಾಜದಲ್ಲಿ ಹೆಂಗಿರಬೇಕು ಅನ್ನೋ ಒಂದು ರೀತಿ ನೀತಿಗಳನ್ನು ಪಾಲನೆ ಮಾಡಿಕೊಂಡು ಅದನ್ನು ನಾವು ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ಬಂದಿರೋರು. ಈಗ ಒಬ್ಬ ಮನುಷ್ಯ ಯಾರೇ ಒಬ್ಬ ತೊಂದರೆಯಲ್ಲಿದ್ದರ ಮೇಲೆ ಅವನ ಮೇಲೆ ನಾವೇನು ದರ್ಪ ಮಾಡೋಕ್ಕಾಗಲ್ಲ, ಅವ್ರ ಮೇಲೆ ಯಾವುದೇ ರೀತಿಯ ಒಂದು ಅಧಿಕಾರ ತೋರಿಸೋಕ್ಕಾಗಲ್ಲ. ಅವ್ರನ್ನ ನಾವು ಜನರನ್ನು ನಾವು ಪ್ರೀತಿಯಿಂದ ನೋಡಬೇಕು, ಪ್ರೀತಿಯಿಂದ ಗೆಲ್ಲಬೇಕು. ಈ ರಾಜಕೀಯದಲ್ಲೂ ಅಷ್ಟೇ. ಈಗ ಸಾಮಾಜಿಕವಾಗಿ ನಾನು ಬಂದಿದ್ದೀನಿ ರಾಜಕೀಯವಾಗಿ, ಆದಷ್ಟು ನಾನು ಜನರನ್ನು ಪ್ರೀತಿಯಿಂದ ನೋಡ್ತೀನಿ, ಪ್ರೀತಿಯಿಂದ ನಾನು ಗೆಲ್ಲೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವುದೇ ರೀತಿಯ ಒಂದು ಪಕ್ಷದಾಗಲಿ ವ್ಯಕ್ತಿಯ ಬಗ್ಗೆ ಆಗಲಿ ಬೇಡದಿರೋ ವಿಷಯಗಳನ್ನು ಮಾತಾಡೋದಾಗಲಿ ಅಥವಾ ಅವ್ರ ಧರ್ಮ ಜಾತಿ ಯಾವ್ದ್ರ ಬಗ್ಗೆ ನಾವು ಮಾತಾಡೋಕ್ಕೆ ನನಗೆ ಇಷ್ಟಪಡಲ್ಲ. ರಾಜರಾಜೇಶ್ವರ ನಗರದಲ್ಲಿ ನಡೆಯಿರತಕ್ಕಂಥ ಕನ್ನಡ ಮತ್ತು ಒಕ್ಕಲಿಗ ಅನ್ನೋ ಫೈಟ್ ಇವೆಲ್ಲ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತೀರಿ? ಹೌದು, ಅಲ್ಲಿ ಯಾಕಂದರೆ ಎಲ್ಲರೂ ಎಜುಕೇಟೆಡ್ಸ್ ಇದ್ದಾರೆ, ನಂತರನೇ ಸುಮಾರು ಜನ ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಚಾರ್ಟೆಡ್ ಅಕೌಂಟ್ಸ್ ಇದ್ದಾರೆ, ಎಲ್ಲ ಎಜುಕೇಟೆಡ್ಸೇ ಇರೋದ್ರಿಂದ ಅವ್ರ ಬಗ್ಗೆ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು, ನನ್ನ ಬಗ್ಗೆ ಅವರು ತಿಳ್ಕೊಬೋದು. ಅಲ್ಲಿ ಅವ್ರಿಗೂ ಭಾಳಷ್ಟು ನಾವು ರೆಸ್ಪೆಕ್ಟ್ ಕೊಡಬೇಕು. ಈಗ ಈಗ ಒಂದು ವಿದ್ಯಾವಂತ ಒಂದು ಸಮಾಜ ಇದು. ವಿದ್ಯಾವಂತ ಸಮಾಜದಲ್ಲಿ ಯಾವುದೇ ರೀತಿಯ ದರ್ಪ ಮಾಡೋದಕ್ಕೆ ಅಥವಾ ಕಾಂಪಿಟೇಷನ್ ಮಾಡೋದಕ್ಕೆ ಅವಕಾಶ ಇಲ್ಲ. ನಾವು ಸೇವೆ ಮಾಡೋದಕ್ಕೆ ಮಾತ್ರ ಅವಕಾಶ ಇದೆ. ಹೆಚ್ಚಿನ ರೀತಿಯಲ್ಲಿ ನಾವು ಸೇವೆ ಮಾಡಿ ಅವ್ರನ್ನ ಮನಸ್ಸುಗಳನ್ನ ಗೆಲ್ಲೋಣ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಬಂದಿದ್ದೀನಿ. ನಾವು ಯಾವುದೇ ರೀತಿ ಆರೋಪ ಪ್ರತ್ಯಾರೋಪ ಗಲಾಟೆ ಗದ್ದಲ ಯಾವುದಕ್ಕೂ ಅವಕಾಶ ಇಲ್ಲ. ಯಾವುದಕ್ಕೂ ನೀವು ತಲೆ ಹಾಕೋದಿಲ್ಲ? ಇಲ್ಲ, ಅದು